ಎಲ್ರಿಗೂ ನಮಸ್ಕಾರ ಮತ್ತೊಮ್ಮೆ ಅನ್ಬಾಕ್ಸ್ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಇವತ್ತು ನಾವು JP ನಗರ್ ಸೆಕೆಂಡ್ ಫೇಸಲ್ಲಿ ಇದ್ದೀವಿ. ಇನ್ನೂ ಎಕ್ಸಾಕ್ಟಾಗಿ ಹೇಳಬೇಕು ಅಂದರೆ RV ಡೆಂಟಲ್ ಕಾಲೇಜ್ ಹತ್ರ. ಸೊ ತುಂಬ ದಿನ ಆದಮೇಲೆ ನಮ್ಮ ಚಾನಲಲ್ಲಿ ಇವತ್ತು ಅರ್ಲಿ ಮಾರ್ನಿಂಗ್ ಬಿರಿಯಾನಿ ಕವರ್ ಮಾಡೋದಕ್ಕೋಸ್ಕರ ಬಂದಿದ್ದೀವಿ. ಸೊ ಒಂದು ಹೊಸ ಔಟ್ಲೆಟ್ ಶುರುವಾಗಿದೆ, ಮಂಡಿಪೇಟೆ ಮೈಸೂರು ಪಲಾವ್ ಅಂತ. ಸೊ ಇವರು ವೀಕೆಂಡ್ಸು ಶುಕ್ರವಾರ ಶನಿವಾರ ಭಾನುವಾರ ಬೆಳಗಿನ ಜಾವ 4 ಗಂಟೆಗೆ ಬಿಸಿ ಬಿಸಿ ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ ಮತ್ತು ಕಾಲ್ ಸೂಪ್ನ ಕೊಡ್ತಾರೆ. ಸೊ JP ನಗರದಲ್ಲಿ ಶುರುವಾಗಿದೆ. ಯಾರಾದರೂ ಸುತ್ತಮುತ್ತ ಇದ್ದರೆ ನಿಮಗೆಲ್ಲ ಒಂದು ಒಳ್ಳೆ ಸ್ಪಾಟು. ಸೊ ನಮಗೆ ಮೆಸೇಜ್ ಮಾಡಿದರು, ಅದಕ್ಕೋಸ್ಕರ ಬಂದಿದ್ದೀವಿ. ಸೊ ಒಳಗೋಗೋಣ, ಫುಲ್ ಪ್ರಿಪ್ರೇಷನ್ ನೋಡೋಣ. ಬೇಗನೆ ಬಂದಿದ್ದೀವಿ, 4 ಗಂಟೆಗೆ ಓಪನ್ ಅಂದರೆ 3 ಗಂಟೆಗೆ ಬರಬೇಕು. ಸೊ ಆಮೇಲೆ ಇದು ಬಿಹೈಂಡ್ ದ ಸೀನ್ಸ್ ಎಲ್ಲ ನಮ್ಮ ಎಕ್ಸ್ಟ್ರಾ UK ಎಕ್ಸ್ಟ್ರಾನಲ್ಲಿ ಬರುತ್ತೆ, ಅದನ್ನು ಚೆಕ್ ಮಾಡಿ ಡಿಸ್ಕ್ರಿಪ್ಷನಲ್ಲಿ ಲೊಕೇಶನ್ ಕೊಟ್ಟಿರ್ತೀವಿ. ಸೊ ಈಗ ಒಳಗೋಣ. ಅದಕ್ಕೂ ಮುಂಚೆ ಸೊ ನಮ್ಮ ಅನ್ಬಾಕ್ಸ್ ಕರ್ನಾಟಕ ವ್ಯೂವರ್ಸ್ ಆ್ಯಂಡ್ ಸಬ್ಸ್ಕ್ರೈಬರ್ಸ್ಗೆ ಒಂದು ಆಫರ್ ಇದೆ. ಅದೇನೆಂದರೆ ಈ ವಿಡಿಯೋ ಒಂದು ಗುರುವಾರ ಬರುತ್ತೆ. ಸೊ ನೀವು ಶುಕ್ರವಾರ ಶನಿವಾರ ಭಾನುವಾರ ಬಂದರೆ ಈ 3 ದಿವಸ ಆಫರ್ ಇಟ್ಟಿದ್ದಾರೆ. ಏನು ಅಂದರೆ ಬೈ ಟು ಗೆಟ್ 1. ಸೊ ಬಿರಿಯಾನಿ, ಮಟನ್ ಬಿರಿಯಾನಿ ಆಗಿರ್ಬೋದು, ಚಿಕನ್ ಬಿರಿಯಾನಿ ಆಗಿರ್ಬೋದು, 2 ತೊಗೊಂಡ್ರೆ 1 ಫ್ರೀ. ಅದು ಈ 3 ದಿವಸ ಇರುತ್ತೆ ಅಷ್ಟೇ. ಸೊ ಬಂದು ಆಫರ್ನ ಪಡೀರಿ. ಈಗ ಹೋಗೋಣ, ಪ್ರಿಪ್ರೇಷನ್ ನೋಡೋಣ, ಊಟ ಮಾಡೋಣ, ಬನ್ನಿ. ಸೊ 2 ಡಿಶ್ಶು ಇಲ್ಲಿ ಸಿಗೋದು, 2 ತರಿಸ್ಬಿಟ್ಟಿದ್ದೀವಿ. ಮೊದಲನೇದು ಬಂದು ಕಾಲ್ ಸೂಪು ಮತ್ತು ಈ ಕಡೆ ಮಟನ್ ಬಿರಿಯಾನಿ. ಸೊ ಫಸ್ಟು ಕಾಲ್ ಸೂಪಿಂದ ಶುರು ಮಾಡೋಣ. ಏನಿದೆ, ಬರೀ ಮೂಳೆ ಇದೆ. ಸೊ ಬಿದೋಗಿದೆ, ಮೂಳೆಯಿಂದ ಕಾಲು ಮಾಂಸ ಬಿದೋಗಿದೆ, ಚೆನ್ನಾಗೆ ಬೆಂದೋಗಿದೆ. ಅದಕ್ಕೋಸ್ಕರ ಆಹಾ ಹಸಿಮೆಣಸಿನ್ಕಾಯಿ ಖಾರ, ಆಮೇಲೆ ಕೊತ್ತಂಬರಿ ಸೊಪ್ಪು ಘಮ, ಅಲ್ಟಿಮೇಟ್. ಮಾಂಸದಲ್ಲೇ ಸೂಪಿಂದು ಟೇಸ್ಟು ಫುಲ್ ಬಂದ್ಬಿಡ್ತು. ಈಗ ಸೂಪ್ ಕುಡಿದ್ಬಿಡೋಣ. ಲೈಟಾಗಿ ಹುಳಿ ಪಂಚ್ ಬರುತ್ತೆ. ಆಮೇಲೆ ಎಲ್ಲ ಖಾರ ಇದೆ, ಹಸಿಮೆಣಸಿನ್ಕಾಯಿ ಖಾರನೂ ಇದೆ ಮತ್ತು ಪೆಪ್ಪರ್ದು ಇದೆ. ಅದು ಫಸ್ಟ್ ನಾಲ್ಗೆ ಚುರಿ ಚುರಿ ಆಗುತ್ತೆ, ಆಮೇಲೆ ಗಂಟ್ಲಲ್ಲಿ ಹೈಟು.
ಬೆಳಗ್ಗೆ ಬಿಸಿ ಬಿಸಿ ಕಾಲು ಸೊಪ್ಪು ಕುಡಿಯೋದೇ ಒಂಥರ ಮಜಾ. ಅದರಲ್ಲೂ ಇದರಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕಿರೋದ್ರಿಂದ ಅದರದ್ದು ಆ ಫ್ಲೇವರ್ ಸ್ವಲ್ಪ ಜಾಸ್ತಿ ಬರುತ್ತೆ. ನಿದ್ದೆ ಕಣ್ಣಿಂತು ಅಂದರೆ ಕುಡಿದ್ಮೇಲೆ ನಿದ್ದೆ ಎಲ್ಲ ಹೊಟ್ಟೋಗ್ಬಿಡುತ್ತೆ. ಖಾಲಿ ಮಾಡ್ಬಿಟ್ಟು ಮೈನು ಬಿರಿಯಾನಿ ತುಂಬ ಹೊತ್ತಿಂದ ವೆಯ್ಟ್ ಮಾಡ್ತಾಯಿದ್ದೀವಿ, ಹೋಗ್ಬಿಡೋಣ ಅದನ್ನು ಟೇಸ್ಟ್ ಮಾಡೋಣ. ಸೊ ಫಸ್ಟು ರೈಸ್ ತಿಂದ್ಬಿಡೋಣ. ಘಮ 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 ಅಂತ ಇದೆ, ಕಡಲೆಕಾಯಿ ಎಣ್ಣೆದು ಹಾಕಿರೋದು. ಸೊ ಕೆಂಪು ಕಲರ್ ಬಿರಿಯಾನಿ, ಪಲಾವ್ ಸ್ಟೈಲು. ಸೊ ನೀವು ದೊನ್ನೆ ಬಿರಿಯಾನಿ ಗ್ರೀನ್ ಕಲರ್ ಥರ ಇರಲ್ಲ. ಸೊ ಅದ್ಭುತವಾಗಿದೆ, ಸ್ಟ್ರಾಂಗ್ ಆಗಿದೆ, ಖಾರವಾಗಿದೆ, ಲೈಟಾಗೆ ಸಟಲಾಗೆ ಆ ಥರ ಏನೂ ಇಲ್ಲ. ಸೊ ಬೆಳಿಗ್ಗೆ ಯಾವ ಥರ ಎಕ್ಸ್ಪೆಕ್ಟೇಷನ್ ಬರ್ತೀರಾ, ಖಾರವಾಗಿರಬೇಕು, ಮಸಾಲ ಭರಿತವಾಗಿ ಅಂದರೆ ಅದೇ ಥರ ಇದೆ. ಸೊ ಆ ಶುಂಠಿ ಬೆಳ್ಳುಳ್ಳಿ ಘಮ ಜಾಸ್ತಿ ಬರುತ್ತೆ. ಅಲ್ಲಿ ಪ್ರಿಪ್ರೇಷನ್ ಮಾಡ್ಬೇಕಾದ್ರೆ ಅದು ಹಾಕಿದ ತಕ್ಷಣವೇ ಅದೊಂದು ಸುವಾಸನೆ ಬರುತ್ತೆ, ಅದರಲ್ಲಿ ಹೊಟ್ಟೆ ಹಸು ಜಾಸ್ತಿ ಆಗ್ಬಿಡುತ್ತೆ. ಸೊ ಅದು ಮತ್ತು ಈ ಕಸೂರಿ ಮೇಥಿ ಘಮ ಇರ್ಬೋದು, ಮತ್ತು ಚಕ್ಕೆ ಲವಂಗ ಫ್ಲೇವರು ಫುಲ್ ಫ್ಲೇವರ್ಫುಲ್ ಆಗಿದೆ. ಆಮೇಲೆ ಖಾರ ಏನು ಕಮ್ಮಿ ಇಟ್ಟಿಲ್ಲ, ಖಾರನೂ ಇದೆ. ಹಸಿಮೆಣ್ಸಿನ್ಕಾಯಿಗಳು ಅಲ್ಲಿ ಇಲ್ಲಿ ಎಲ್ಲ ಇದಕ್ಕೆ ನೋಡ್ತಾ ಇರ್ತವೆ ಬೇಜಾನು. ಸೊ ಹಸಿಮೆಣ್ಸಿನ್ಕಾಯಿ ಖಾರನೂ ಬೇಜಾನಿದೆ, ಖಾರವಾಗೆ ಸೂಪರ್. ಆಮೇಲೆ ಇನ್ನೊಂದು ಮೇಯ್ನ್ ಏನು ಬಂದು ನಿಮಗೆ ಫೀಲ್ ಆಗೋದು ಟೇಸ್ಟಲ್ಲಿ ಬಂದು ಆ ಕಡಲೆಕಾಯಿ ಎಣ್ಣೆ ಯೂಸ್ ಮಾಡೋದು. ಸೊ ಅದು ಆ ಫ್ಲೇವರು ನಿಮಗೆ ಇಲ್ಲಿ ಇಟ್ಟಾಗೇ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇರುತ್ತೆ, ಮತ್ತು ಟೇಸ್ಟ್ ಮಾಡಿದಾಗ ಅಷ್ಟೇ ಅದೇ ಫ್ಲೇವರು ಸ್ವಲ್ಪ ಡಾಮಿನೇಟ್ ಮಾಡುತ್ತೆ. ಸೊ ಡಿಫ್ರೆಂಟಾಗಿರುತ್ತೆ. ನೀವು ನಾರ್ಮಲ್ ಬಿರಿಯಾನಿ ತಿನ್ನೋದಕ್ಕೂ ಇದಕ್ಕೂ ಕಂಪೇರ್ ಮಾಡಿದ್ರೆ ಈ ಸನ್ ಪ್ಯೂರ್ ಆಯಿಲ್ ಯೂಸ್ ಮಾಡಿರ್ತಾರಲ್ಲ ಅದರಲ್ಲೂ ಇದರಲ್ಲಿ ಕುಕ್ ಮಾಡೋ ಡಿಫ್ರೆನ್ಸು ಈಸಿಯಾಗಿ ಕಂಡುಹಿಡಿಬೋದು. ಸೂಪರ್. ಆಮೇಲೆ ಮಟನ್ದು ಫ್ಲೇವರು ರೈಸ್ದು ಕಣದಲ್ಲೂ ಇದೆ. ಸೊ ಮಟನ್ ಪೀಸಸ್ನ ಕಿತ್ಕೊಂಡು ರೈಸಲ್ಲಿ ನೆನೆಸ್ಕೊಂಡು ತಿನ್ಬಿಡೋಣ. ಸೊ ಮಟನ್ನಲ್ಲಿ ಲೈಟಾಗಿ ಚರ್ಬಿ ಒಂದು ಲೇಯರ್. ಸೊ ಎಲ್ಲ ಪೀಸಸಲ್ಲೂ ಇದೆ, ಒಂದು 4 ಪೀಸ್ ಬರುತ್ತೆ, ಒಂದು ದೊಡ್ಡ ಸೈಜಿಂದು. ಚೆನ್ನಾಗಿದೆ. ಮಟನ್ ಕೂಡ ಸಖತ್ತಾಗಿ ಬೇಯಿಸಿದ್ದಾರೆ. ತುಂಬ ಬಾಯಿ ಹಾಕ್ಕೊಂಡು ಅಗಿಯೋ ಅವಶ್ಯಕತೆ ಇಲ್ಲ, ಒಂದು 2 3 4 ಸಲ ಕಚ್ಚಿದ್ರೆ ಸಾಕು. ಬರೀ ಮಟನ್ನು ಪೀಸ್ನ ಮಾತ್ರ ತಿಂದ್ರೂ ಸೊ ಆ ಬಿರಿಯಾನಿ ಫ್ಲೇವರ್ ಏನಿದೆ ಸೊ ಅದೆಲ್ಲನೂ ನೀವು ನೀಟಾಗಿ ಫೀಲ್ ಮಾಡ್ಬೋದು. ಮಸಾಲೆ ಎಲ್ಲ ಹಾಕ್ಕೊಂಡು ಜಾಸ್ತಿ ಹೊತ್ತು ಫ್ರೈ ಮಾಡ್ತಾರೆ, ಸ್ಲೋವಾಗಿ ಕುಕ್ ಮಾಡ್ತಾರೆ ಸೌದೆ ಒಲೆಯಲ್ಲಿ. ಸೊ ಅದು ಮಸಾಲ ಚೆನ್ನಾಗಿ ಹಿಡಿದಿರುತ್ತೆ ಮಟನಲ್ಲಿ, ಸೌದೆ ಒಲೆಯಲ್ಲಿ ಕುಕ್ ಮಾಡೋದು. ಸೊ ಅದರದ್ದು ಫ್ಲೇವರು, ಸ್ಮೋಕಿ ಫ್ಲೇವರು ಸೊ ಬಿರಿಯಾನಿಯಲ್ಲಿ ಫೀಲ್ ಮಾಡ್ಬೋದು. ಸೊ ಈ ಸಿಟಿನಲ್ಲಿ ಕಂಪೇರ್ ಮಾಡಿದ್ರೆ ಜಯನಗರ JP ನಗರ ಈ ಕಡೆ ಕಮ್ಮಿ ಸೌದೆ ಒಲೆಯಲ್ಲಿ ಅಡುಗೆ ಮಾಡೋದು. ಸೊ ಇಲ್ಲಿ ಮಾಡ್ತಾರೆ, ಅದೊಂದು ಪ್ಲಸ್ ಪಾಯಿಂಟ್. ಸೊ ಸೂಪರ್, ಖಾರವಾಗಿ ಸಖತ್ತಾಗಿದೆ, ಸ್ಟ್ರಾಂಗ್ ಆಗಿ ಮಾತ್ರ. ಇಷ್ಟೊಂದು ಸ್ಟ್ರಾಂಗ್ ತಿನ್ನೋಲ್ಲ ಅನ್ನೋರಿಗೆ ಮೊಸರು ಬಜ್ಜಿ ಆಪ್ಷನ್ ಇದೆ, ಮೊಸರು ಹಾಕೊಂಡು ತಿನ್ಬೋದು. ಬಟ್ ನಾವು ಗೊತ್ತಲ್ಲ ಡೈಲ್ಯೂಟ್ ಮಾಡೋಲ್ಲ, ಸೊ ಹಾಗೆ ಮಜಾ ಕೊಡ್ತಾಯಿದೆ. ಫುಲ್ ಖಾಲಿ ಮಾಡೋಣ. ಆಮೇಲೆ ಇನ್ನೊಂದೇನು ಅಂದರೆ ಆಫರು ನಮ್ಮ ಸಬ್ಸ್ಕ್ರೈಬರ್ಸು ಮತ್ತು ವ್ಯೂವರ್ಸ್ಗೆ. ಸೊ ಈ ವಿಡಿಯೋ ಇವತ್ತು ನೋಡ್ತಾ ಇರ್ತೀರಾ. ಸೊ ನಾಳೆ ಶುಕ್ರವಾರ, ಶನಿವಾರ, ಭಾನುವಾರ ನೀವೇನಾದರೂ ಬಂದರೆ 2 ಬಿರಿಯಾನಿ ತೊಗೊಂಡ್ರೆ 1 ಬಿರಿಯಾನಿ ಫ್ರೀ. ಸೊ ಈ ಆಫರು ಬಂದು ಅನ್ಬಾಕ್ಸ್ ಕರ್ನಾಟಕ ವಿಡಿಯೋ ನೋಡ್ಕೊಂಬಂದೆ ಅಂತೇಳಿ ಆಫರ್ನ ಪಡೀರಿ. ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಬರಬೇಕು, ಆವಾಗ ಚೆನ್ನಾಗಿರುತ್ತೆ. ಈಗ ನೀಟಾಗಿ ಖಾಲಿ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ, ಒಂದು ಸಣ್ಣ ಬ್ರೇಕ್ ಮಾಡುತ್ತೆ. ಸೊ ಕಸ್ಟಮರ್ ರಿವ್ಯೂ ಕೇಳೋಣ. ಸರ್ ನಮಸ್ಕಾರ. ನಮಸ್ತೆ ಸರ್. ಸರ್ ನಿಮ್ಮ ಹೆಸರು? ನನ್ನ ಹೆಸರು ಶಿವು ಅಂತ. ಫುಡ್ ಹೇಗಿದೆ ಇಲ್ಲಿ? ನಾನು ಆಲ್ಮೋಸ್ಟು ನಾನ್ ವೆಜ್ ಲವರು, ತುಂಬ ನಾನ್ ವೆಜ್ ಇಷ್ಟಪಡ್ತೀನಿ. ಯಾರು ಕೇಳಿದ್ರು ನನ್ನ ಸಜೆಷನ್ ಕೇಳ್ತಾರೆ, ಎಲ್ಲಿ ಯಾವ ಹೋಟೆಲಲ್ಲಿ ಏನು ಚೆನ್ನಾಗಿದೆ ಅಂತ. ಆ್ಯಕ್ಚುಲಿ ಇನ್ನು ಮುಂದೆ ಬಿರಿಯಾನಿ ರೆಫರ್ ಮಾಡೋದಿದ್ದರೆ ಈ ಹೋಟೆಲೇ ರೆಫರ್ ಮಾಡ್ತೀನಿ. ಯಾಕೆಂದರೆ ರಾ ಹಾಗೂ ಸ್ಪೈಸಿ ಇಷ್ಟಪಡೋರು ಆರಾಮಾಗಿ ಇಲ್ಲಿ ಬಂದು ಬಿರಿಯಾನಿ ತಿನ್ಬೋದು. ಟೇಸ್ಟ್ ಮಾತ್ರ ಅಲ್ಟಿಯಾಗಿದೆ, ನೀವು ಬನ್ನಿ ಟ್ರೈ ಮಾಡಿ. ಬಿರಿಯಾನಿ ಹತ್ರ ಅಲ್ಟಿಮೇಟ್ ಆಗಿದೆ, ತುಂಬ ಚೆನ್ನಾಗಿದೆ. ನಾನು ಫಸ್ಟ್ ಟೈಮ್ ಬೆಳಗ್ಗೆ ಇಷ್ಟೊತ್ತಿಗೆ ಬಂದು ತಿಂತಾ ಇರೋದು. ಮಟನ್ ಅಂತೂ ತುಂಬ ಚೆನ್ನಾಗಿ ಬೆಂದಿದೆ, ಸ್ಪೈಸಿ ಆಗಿದೆ, ತುಂಬ ಚೆನ್ನಾಗಿದೆ. ಒಟ್ಟಿನಲ್ಲಿ ಎಲ್ಲ ಹೆಂಗೆ ಹೇಳ್ಬೇಕು ಅಂತ ಹೇಳಿದ್ರೆ ತುಂಬ ಚೆನ್ನಾಗಿದೆ. ಮುಂಚೆ ಬೇರೆ ಕಡೆ ಈ ಥರ ಅರ್ಲಿ ಮಾರ್ನಿಂಗ್ ಟ್ರೈ ಮಾಡಿದ್ದೀರಾ? ಇಲ್ಲ, ಎಲ್ಲೂ ಟ್ರೈ ಮಾಡಿಲ್ಲ ನಾನು. ಸೊ ಇಲ್ಲೇ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು, ತುಂಬ ಚೆನ್ನಾಗಿದೆ. ಥ್ಯಾಂಕ್ ಯು. ಬಿರಿಯಾನಿ ಸೌದೆ ಒಲೆಯಲ್ಲಿ ಮಾಡಿರೋದ್ರಿಂದ, ಅಲ್ಲೇ ಕುಕ್ಕಿಂಗ್ ಆಗಿರೋದ್ರಿಂದ ತುಂಬ ಚೆನ್ನಾಗಿದೆ ಸರ್. ಟೇಸ್ಟಿ ಮಾತ್ರ ಫ್ಲೇವರು ಅದ್ಭುತ. ನಾನು ತುಂಬ ಕಡೆ ತಿಂದಿದ್ದೆ, ಬಟ್ ಅರ್ಲಿ ಮಾರ್ನಿಂಗ್ ಆಗಿ ಈ ಥರ ಫ್ಲೇವರು ಒಂಥರ ಸಖತ್ತಾಗಿತ್ತು, ಸ್ಟ್ರಾಂಗ್ ಆಗಿ ಫುಲ್ ಹೆವಿ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಓಕೆ, ಕಾಲ್ ಸೂಪ್ ಟ್ರೈ ಮಾಡಿದ್ರೆ? ಕಾಲ್ ಸೊಪ್ಪು ಟ್ರೈ ಮಾಡಿದೆ, ಅದು ತುಂಬ ಚೆನ್ನಾಗಿದೆ.
ಓಕೆ ಥ್ಯಾಂಕ್ ಯು ಸರ್. ಸೊ ಫೈನಲಾಗಿ ಒಂದು ಒಳ್ಳೆ ಬಿರಿಯಾನಿ ಹೊಟ್ಟೆ ತುಂಬ ಇತ್ತು ಬೆಳಗ್ಗೆ ತುಂಬ ದಿನ ಗ್ಯಾಪ್ ಆದಮೇಲೆ ಅರ್ಲಿ ಮಾರ್ನಿಂಗ್ ಟ್ರೈ ಮಾಡೋಕ್ಕೆ ಬಂದಿದ್ದು. ಸೊ ವರ್ತಿದೆ. ಬೆಳಗ್ಗೆ 3 ಗಂಟೆಗೆ ಎದ್ದು ಬಂದಿದ್ದು ಸಾರ್ಥಕ ಆಯಿತು. ಹೇಗಿತ್ತು? ನೀವು ಲೇಟಾಗಿ ಬಂದ್ರಿ, ಆದರೂ ಹೇಗಿತ್ತು ಅಂತ ಹೇಳಿ ಟೇಸ್ಟ್. ಎಷ್ಟು ಸರಿ ಹೇಳಿದ್ರಿ ಈ ವಿಡಿಯೋದಲ್ಲಿ? ಎಷ್ಟು ಸರಿ ಲೇಟಾಗಿ? ಈ ವಿಡಿಯೋದಲ್ಲಿ ಹೇಳಿಲ್ಲ, ಹಳೆ ಅದು ಬೇರೆ ವಿಡಿಯೋ. ಓಕೆ, ಸೊ ಅದು ಎಕ್ಸ್ಟ್ರಾ ಸರಿ ಹೇಳಿದ್ದಾರೆ. ಏನು ಟೇಸ್ಟ್ ಹೇಗಿತ್ತು? ಟೇಸ್ಟಾ? ಆ್ಯಕ್ಚುಲಿ ಟೇಸ್ಟು ತಿಂದ್ಕೊಬಿಟ್ಲೆ ಏನೋ ಬಿರಿಯಾನಿ ನೆನಪಾಗ್ತಾ ಇತ್ತು. ಅದು ಯಾವ ಬಿರಿಯಾನಿ ಅಂತ ಆಮೇಲೆ ನೆನಪು ಮಾಡಿದ್ರು, ಹೊಸಕೋಟೆ ಬಿರಿಯಾನಿ. ಓಕೆ, ಅದಾದಮೇಲೆ ಅರ್ಲಿ ಮಾರ್ನಿಂಗು ಬೆಂಗಳೂರು ಒಳಗಡೆ ಆಲ್ಮೋಸ್ಟ್ ಎಕ್ಸಾಕ್ಟ್ ಒಂದು ಟೇಸ್ಟ್ ಕಂಪೇರಬಲ್ ಮಾಡಬೇಕು ಅನ್ನಂಗಿದ್ರೆ ಈ ಬಿರಿಯಾನಿ ಸೂಪರ್ ಆಗಿದೆ. ಅರ್ಲಿ ಮಾರ್ನಿಂಗ್ ವಿತ್ ಕಾಲ್ ಸೂಪು, ತುಪ್ಪ ಗಮ್ ಅಂತದ್ದು, ಮೇಲ್ಗಡೆ ಒಂದು ರಾಶಿ ತುಪ್ಪ ಹಾಕ್ಬಿಟ್ಟು ದಮ್ ಹೊಡಿತಾರಲ್ಲ ಅದ್ರ ಫ್ಲೇವರು, ಮತ್ತು ಜಾಸ್ತಿ ಬಂದು ಆ ಕಳೆಕಾಯಿ ಎಣ್ಣೆ ಯೂಸ್ ಮಾಡ್ತಾರೆ ಇಲ್ಲಿ. ಸೊ ಕಳೆಕಾಯಿ ಎಣ್ಣೆ ಅದ್ರ ಘಮ ಅದು ಅಲ್ಲಿ ಬೇಯ್ತಾ ಇರ್ಬೇಕಾದ್ರೆ ಫುಲ್ಲು ಇಲ್ಲೆಲ್ಲ ತುಂಬ್ಕೊಂಬಿಟ್ಟಿತ್ತು. ಆಮೇಲೆ ತಂದಿಟ್ಟಾಗೂ ಅಷ್ಟೇ ಅದರ ಸ್ಮೆಲ್ಲು ಅದ್ಭುತವಾಗಿತ್ತು. ಸೊ ಅವ್ರು ಹೇಳ್ದಂಗೆ ಸಿಮಿಲರಾಗಿ ಸೇಮ್ ಹೊಸಕೋಟೆ ಬಿರಿಯಾನಿ ಥರನೇ ಇತ್ತು. ಅಲ್ಲಿವರೆಗೂ ಓಕೆ ಆಗಲ್ಲ ಅನ್ನೋರು, ಅಷ್ಟು ದೂರ ಹೋಗ್ಬೇಕಾ ಅನ್ನೋರು ಇಲ್ಲೇ ಬಂದುಬಿಟ್ಟು ಆರಾಮಾಗಿ ಟ್ರೈ ಮಾಡ್ಕೊಂಡು ಹೋಗ್ಬೋದು. ಆಮೇಲೆ ಆಫರ್ ಇದೆ, ಬೈ 2 get 1 ಆಫರು ನಮ್ಮ ಸಬ್ಸ್ಕ್ರೈಬರ್ಸ್ಗೆ. ಸೊ ಶುಕ್ರವಾರ, ಶನಿವಾರ, ಭಾನುವಾರ ಬಂದರೆ ಇವತ್ತು ಈ ವಿಡಿಯೋ ಬಂದಿರುತ್ತೆ, ನಾಳೆ 3 ದಿವಸ ಇರುತ್ತೆ. ಬಂದುಬಿಟ್ಟು ಟ್ರೈ ಮಾಡಿ, ಮಿಸ್ ಮಾಡಬೇಡಿ. ಮಟನ್ ಮಾತ್ರ ಅಲ್ಟಿಮೇಟ್ ಆಗಿತ್ತು. ಸೊ ಚೆನ್ನಾಗಿ ಬೇಯಿಸಿದ್ರು, ಸ್ಲೋ ಆಗಿ ಕುಕ್ ಮಾಡಿದರು. ಅದು ಸೌದೆ ಒಲೆಯಲ್ಲಿ ಬೇಯೋದು. ಸೊ ಸಕತ್ತಾಗಿ ಬಂದಿತ್ತು ಮಟನ್ ಫ್ಲೇವರ್, ಸೌದೆ ಒಲೆದು. ಸ್ಮೋಕಿ ಫ್ಲೇವರ್. ಸೊ ಆಮೇಲೆ ಕಾಲು ಸೊಪ್ಪು ಚೆನ್ನಾಗಿತ್ತು, ಇನ್ನೂ ಕುಡಿತಾನೇ ಇದ್ದಾರೆ ಕಾಲು ಸೊಪ್ಪು. ಆಮೇಲೆ ಇದದ್ದು ಬಿಹೈಂಡ್ ದ ಸೀನ್ಸ್ ಎಲ್ಲ UK ಎಕ್ಸ್ಟ್ರಾಸಲ್ಲಿ ಹಾಕಿರ್ತೀವಿ, ಅಲ್ಲಿ ಹೋಗಿ ಚೆಕ್ ಮಾಡಿ. ನಮ್ಮ ಸಂತೋಷ್ ಅವ್ರು ಶೂಟ್ ಮಾಡಿದ್ದಾರೆ. ಆಮೇಲೆ ಹಾಗೆ ಸುಮ್ಮನೆ ಒಂದು ಫನ್ನು ಎಲ್ಲ ಇರುತ್ತೆ. ಆಮೇಲೆ ಇದ್ರದ್ದು ಲೊಕೇಶನ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀವಿ, ಕ್ಲಿಕ್ ಮಾಡಿದ್ರೆ ಡೈರೆಕ್ಟಾಗಿ ಇಲ್ಲಿ ಬಂದ್ಬಿಡ್ಬೋದು. ಸೊ ಒಂದ್ಸಲಿ ಬರಲೇಬೇಕು, ಟ್ರೈ ಮಾಡಲೇಬೇಕು. ಆಮೇಲೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಆಮೇಲೆ ಜಾಸ್ತಿ ಈ ವಿಡಿಯೋನ ಶೇರ್ ಮಾಡಿ. ಸೊ ಯಾರ್ಯಾರು ಗೊತ್ತಿಲ್ಲ ಅವ್ರಿಗೆಲ್ಲರಿಗೂ ಗೊತ್ತಾಗುತ್ತೆ. ಫ್ರೆಂಡ್ಸು, ಫ್ಯಾಮಿಲಿ, ನೀವೆಲ್ಲ ದೂರದಿಂದ ನೋಡ್ತಾ ಇದ್ದೀರಾ ಅಂದರೆ ಈ ಕಡೆ ಯಾರು ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಇದ್ದರೆ ಅವ್ರಿಗೆ ಶೇರ್ ಮಾಡಿ, ಅವ್ರು ಬಂದು ಟ್ರೈ ಮಾಡ್ತಾರೆ. ಸೊ ಆಮೇಲೆ ಶುಕ್ರವಾರ, ಶನಿವಾರ, ಭಾನುವಾರ ಬೆಳಗಿನ ಜಾವ 4 ಗಂಟೆಗೆ ಬಿಸಿ ಬಿಸಿ ಬಿರಿಯಾನಿ, ಚಿಕನ್ನು, ಮಟನ್ನು ಮತ್ತು ಕಾಲು ಸೂಪ್ ಸಿಗುತ್ತೆ. ಸೊ ಬಂದು ಟ್ರೈ ಮಾಡಿ. ಆಮೇಲೆ ಕೊನೆಯದಾಗಿ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೆಳಗಡೆ ರೆಡ್ ಕಲರ್ ಸಬ್ಸ್ಕ್ರೈಬ್ ಮಾಡಿದಂತೆ ಒತ್ತಿ, ಪಕ್ಕದಲ್ಲಿ ಬೆಲ್ಲೈಕನ್ ಇದೆ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿ. ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಶನ್ ಬರುತ್ತೆ. ಡೈಲಿ ಆಗ್ತಾ ಇರ್ತೀವಿ. ನಮಸ್ಕಾರ.